ಮಿತ್ರರೇ ನಮಸ್ಕಾರ. ಮಿತ್ರರೇ, ಮಹಾರಾಷ್ಟ್ರದ ಚುನಾವಣಾ ಪ್ರಚಾರದ ವೇಳೆ ಅಮಿತ್ ಶಾ ಒಂದು ಮಾತನ್ನ ಪದೇ ಪದೇ ಹೇಳ್ತಾ ಇದ್ರು, ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಏನೇ ಆದರೂ ಕೂಡ ನಾವು ವಕಫ್ ಬಿಲ್ ಅನ್ನ ಪಾಸ್ ಮಾಡ್ತೀವಿ, ಈ ಹಿಂದೆ ಕಾಂಗ್ರೆಸ್ ತಂದಂತಹ ಕಾಯ್ದೆಯನ್ನ ರದ್ದುಪಡಿಸೋದು ಗ್ಯಾರಂಟಿ, ನಾವು ಹೊಸದಾಗಿ ಮಂಡಿಸಿದಂತಹ ಕಾನೂನು ಅಧಿಕೃತವಾಗಿ ಜಾರಿಗೆ ಬರುತ್ತೆ, ಚಳಿಗಾಲದ ಅಧಿವೇಶನದಲ್ಲಿ ಇದು ಮುಕ್ತಾಯ ಆಗ್ಬಿಡುತ್ತೆ ಅಂತ ಹೇಳಿ ಅಮಿತ್ ಶಾ ಘೋಷಣೆ ಮಾಡಿದ್ರು. ಅದಾಗ್ತಿದ್ದ ಹಾಗೆ ನವೆಂಬರ್ 23ರಂದು ಮಹಾರಾಷ್ಟ್ರದಲ್ಲಿ ಬಿಜೆಪಿ ಏನು ಅಭೂತಪೂರ್ವವಾದಂತಹ ಜಯ ಸಾಧಿಸಿತು. ಆ ದಿನ ವಿಕ್ಟರಿ ಭಾಷಣದಲ್ಲಿ ದೆಹಲಿಯಲ್ಲಿ ನರೇಂದ್ರ ಮೋದಿ ಕೂಡ ಘೋಷಣೆ ಮಾಡಿದ್ರು, ನಮ್ಮ ಸಂವಿಧಾನದಲ್ಲಿ ವಕಫ್ ಬಿಲ್ಗೆ ಯಾವುದೇ ರೀತಿಯಲ್ಲೂ ಸ್ಥಾನ ಇಲ್ಲ, ಅದು ಸಂವಿಧಾನ ವಿರುದ್ಧವಾದಂತಹ ಕಾನೂನು, ಕಾಂಗ್ರೆಸ್ ಕೇವಲ ಓಟ್ ಬ್ಯಾಂಕ್ಗೋಸ್ಕರವಾಗಿ ಈ ಕಾನೂನನ್ನು ಜಾರಿಗೆ ತಂದಿತ್ತು, ನಾವು ಅದನ್ನು ಕಿತ್ತೊಗಿತೀವಿ ಅಂತ ನರೇಂದ್ರ ಮೋದಿ ಕೂಡ ಘೋಷಣೆ ಮಾಡಿದರು. ಮಿತ್ರರೇ, ಒಬ್ಬರಾದ ಮೇಲೆ ಒಬ್ಬರು ಹೇಳಿಕೆ ಕೊಡ್ತಿರೋದನ್ನು ನೋಡಿದರೆ ಈ ಬಾರಿಯ ಚಳಿಗಾಲದ ಅಧಿವೇಶನ ವಕಫ್ ಪಾಲಿಗೆ ಕ್ಲೈಮ್ಯಾಕ್ಸ್, 100% ಕೇಂದ್ರ ಸರ್ಕಾರ ಇದನ್ನು ಜಾರಿಗೊಳಿಸಿಯೇ ಗೊಳಿಸುತ್ತೆ, ಇದರಲ್ಲಿ ಯಾವುದೇ ಕಾರಣಕ್ಕೂ ರಾಜಿ ಆಗೋದಿಲ್ಲ ಅಂತ ಎಲ್ಲರೂ ಕೂಡ ಭಾವಿಸಿದ್ವಿ. ಜೊತೆಗೆ JPCಯಲ್ಲೂ ಕೂಡ ಅಂತಹದೇ ಬೆಳವಣಿಗೆಗಳು ನಡೀತಾ ಇದ್ವು. ಫೈನಲ್ ರಿಪೋರ್ಟ್ ಸಬ್ಮಿಟ್ ಮಾಡೋದಕ್ಕೆ JPC ಅಧ್ಯಕ್ಷರಾದಂತಹ ಜಗದಾಂಬಿಕಾ ಪಾಲ್ ಕೂಡ ರೆಡಿಯಾಗಿದ್ರು. ಆದರೆ ಅಂತಿಮವಾಗಿ ಕೇಂದ್ರ ಸರ್ಕಾರ ಹಿಂದೆ ಹೆಜ್ಜೆ ಇಟ್ಟಿದೆ. ಇನ್ನೇನು ವಕಫ್ ಬಿಲ್ ಪಾಸ್ ಆಗ್ಬಿಡುತ್ತಪ್ಪ, JPC ಅಂತಿಮವಾಗಿ ವರದಿ ಕೊಡುತ್ತೆ ಎನ್ನುವ ಹೊತ್ತಿಗೆ ಕೇಂದ್ರ ಸರ್ಕಾರ ತನ್ನ ನಿರ್ಧಾರವನ್ನು ಬದಲಾಯಿಸಿದೆ, JPCಯ ಅವಧಿಯನ್ನು ವಿಸ್ತರಣೆ ಮಾಡಲಾಗಿದೆ, ಇನ್ನಷ್ಟು ದಿನ ವಕಫ್ ಕಾನೂನು ಪಾಸ್ ಆಗೋದಿಲ್ಲ ಅನ್ನುವಂಥದ್ದು ಕನ್ಫರ್ಮ್ ಆಗಿದೆ. ಅಂದರೆ ಈ ಸೆಷನ್ನಲ್ಲಿ ಯಾವ ಕಾರಣಕ್ಕೂ ಕೂಡ ವಕಫ್ ಬಿಲ್ ಪಾಸ್ ಆಗೋದಿಲ್ಲ. ಇದು ಒಂದು ರೀತಿಯಲ್ಲಿ ಅಚ್ಚರಿಗೆ ಕಾರಣ ಆಗಿದೆ, ಜೊತೆಗೆ ಒಂದಷ್ಟು ಆತಂಕಕ್ಕೂ ಕೂಡ ಕಾರಣ ಆಗಿದೆ. ಹಾಗಾದರೆ ಕೇಂದ್ರ ಸರ್ಕಾರ ಯಾಕೋಸ್ಕರವಾಗಿ ವಕಫ್ ಬಿಲ್ಲನ್ನು ಚಳಿಗಾಲದ ಅಧಿವೇಶನದಿಂದ ಮುಂದೂಡಿತು, ಮುಂದೆ ಬರುವಂತಹ ಬಜೆಟ್ ಅಧಿವೇಶನದಲ್ಲಿ ನೋಡಿಕೊಳ್ಳೋಣ ಅಂತ ಯಾಕೆ ತೀರ್ಮಾನ ಮಾಡಿತು, ಇದರ ಹಿಂದೆ ಏನಾದರೂ ಕಾರಣಗಳಿದೆಯಾ, ಅಥವಾ ವಿಪಕ್ಷದ ಸದಸ್ಯರುಗಳ ಒತ್ತಡಕ್ಕೆ ಕೇಂದ್ರ ಸರ್ಕಾರ ಮಣಿದು ಬಿಡ್ತಾ, ಇಲ್ಲಿ ತಂತ್ರಗಾರಿಕೆ ಏನು, ಇದರಿಂದ ಏನಾದರೂ ಸಾಧಕ ಬಾಧಕ ಇದೆಯಾ, ಇದೆಲ್ಲವುದನ್ನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ಈ ವಿಡಿಯೋನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. August 8 ಲೋಕಸಭೆಯ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರದ ಅಲ್ಪಸಂಖ್ಯಾತ ಕಲ್ಯಾಣ ಸಚಿವರಾಗಿದ್ದಂತಹ ಕಿರಣ್ ರಿಜಿಜು ವಕಫ್ ಬಿಲ್ಗೆ ಒಂದಷ್ಟು ತಿದ್ದುಪಡಿಯನ್ನು ಮಾಡಿ ಆ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಿದ್ರು. ಆ ಸಂದರ್ಭದಲ್ಲೇ ವಿಪಕ್ಷಗಳು ತೀವ್ರವಾಗಿ ಗದ್ದಲ ಎಬ್ಬಿಸಿದ್ವು, ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ವು. ಅದೇನೋ ಕೇಂದ್ರ ಸರ್ಕಾರ ಎಲ್ಲರನ್ನೂ ಒಟ್ಟಿಗೆ ತೆಗೆದುಕೊಂಡು ಈ ಬಿಲ್ಲನ್ನು ಪಾಸ್ ಮಾಡೋದಕ್ಕೆ ಸ್ವಲ್ಪ ಇಚ್ಛೆ ವ್ಯಕ್ತಪಡಿಸ್ತು. ಯಾಕೆ ಅಂತ ನಿಮಗೆಲ್ಲ ಗೊತ್ತು, ಹಿಂದೆ ಹಲವಾರು ಬಾರಿ ನಾನು ಹೇಳಿದ್ದೀನಿ, ಈ ಹಿಂದೆ CAA ಕಾನೂನು ತಂದಂತಹ ಸಂದರ್ಭದಲ್ಲಿ ವಿಪಕ್ಷಗಳು ಇಡೀ ದೇಶದ ದಿಕ್ಕು ತಪ್ಪಿಸಿಬಿಟ್ಟಿದ್ವು. ಪರ್ಟಿಕ್ಯುಲರ್ಲಿ ಮುಸ್ಲಿಂ ಸಮುದಾಯವನ್ನು ನಾನಾ ರೀತಿಯಲ್ಲಿ ಪ್ರಚೋದನೆಗೊಳಪಡಿಸಿ ಅವರು ನಿತ್ಯ ಹೋರಾಟ ಮಾಡುವಂತೆ ಮಾಡಿಬಿಟ್ಟಿದ್ರು ಈ ವಿಪಕ್ಷಗಳು. ಹೀಗಾಗಿ ವಕಫ್ ಬಿಲ್ ವಿಚಾರದಲ್ಲಿ ಇದಾಗೋದು ಬೇಡ ಅಂತ ಕೇಂದ್ರ ಸರ್ಕಾರ ಒಂದು ತೀರ್ಮಾನ ಮಾಡುತ್ತೆ. ವಿಪಕ್ಷಗಳು ಬೇಡಿಕೆ ಇಟ್ಟಂತೆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಕೂಡ ಸ್ಥಾಪಿಸಲಾಗುತ್ತೆ. ಸ್ಪೀಕರ್ ಓಂ ಬಿರ್ಲಾ ಜಗದಾಂಬಿಕಾ ಪಾಲ್ ನೇತೃತ್ವದಲ್ಲಿ ಒಂದು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯನ್ನು ಸ್ಥಾಪಿಸ್ತಾರೆ. ಮಿತ್ರರೇ, ಆ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ವಕಫ್ ಬಿಲ್ನ ಕುರಿತಾಗಿ ನಾನಾ ರೀತಿಯಾಗಿ ಚರ್ಚೆ ಆಗಿದೆ. August 8 ಮಸೂದೆ ಮಂಡನೆ ಆದ ದಿನದಿಂದಲೂ ಕೂಡ ಅನೇಕ ವಿಧವಾಗಿ ವಕಫ್ನ ಬಗ್ಗೆ ಚರ್ಚೆ ಆಗಿದೆ. ಆದರೆ ಆರಂಭದಿಂದಲೂ ಕೂಡ ವಿಪಕ್ಷ ಸದಸ್ಯರು ವಕಫ್ ಕುರಿತಾದಂತಹ ಚರ್ಚೆಯಲ್ಲಿ ಹಂಗಾಮವನ್ನೇ ಸೃಷ್ಟಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರಿಗೆ ಕಾನೂನು ಜಾರಿಗೆ ಬರೋದು ಇಷ್ಟ ಇಲ್ಲ. ಕೇಂದ್ರ ಸರ್ಕಾರ ಇದರಿಂದ ಕಂಪ್ಲೀಟ್ ಆಗಿ ಹಿಂದೆ ಸರಿಬೇಕು, ವಕಫ್ ಬಿಲ್ಲನ್ನು ಹಿಂದಕ್ಕೆ ಪಡಿಬೇಕು. ಈ ಹಿಂದೆ ಕಾಂಗ್ರೆಸ್ ಅವಧಿಯಲ್ಲಿ ಏನೇನು ಕಾನೂನುಗಳನ್ನು ಜಾರಿಗೆ ತರಲಾಗಿತ್ತು ಅದು ಹಾಗೇ ಮುಂದುವರಿಬೇಕು. ಈ ದೇಶದ ಪ್ರಧಾನಿ, ರಾಷ್ಟ್ರಪತಿ ಇವರೆಲ್ಲರಿಗಿಂತಲೂ ಸುಪ್ರೀಂ ಆಗಿ ವಕಫ್ ಬೋರ್ಡ್ ಇರಬೇಕು ಅಂತ ವಿಪಕ್ಷ ಸದಸ್ಯರು ಬಯಸ್ತಾ ಇದ್ರು. ಹೀಗಾಗಿ ಪ್ರತಿ JPC ಮೀಟಿಂಗ್ನಲ್ಲೂ ಕೂಡ ಅವರು ಹಂಗಾಮ ಸೃಷ್ಟಿ ಮಾಡ್ತಾ ಇದ್ರು, ಯಾವುದೇ ರೀತಿಯಲ್ಲೂ ಚರ್ಚೆ ಆಗೋದಕ್ಕೆ ಅವರು ಬಿಡ್ತಾ ಇರಲಿಲ್ಲ. ಆದರೆ ಕೇಂದ್ರ ಸರ್ಕಾರ ಒಂದು ದೃಢ ನಿಶ್ಚಯ ಮಾಡಿತ್ತು, ಹೀಗಾಗಿ JPCಗೆ ಒಂದು ಡೆಡ್ಲೈನ್ ಅನ್ನು ಕೂಡ ಕೊಡಲಾಗಿತ್ತು. ಆ ಡೆಡ್ಲೈನ್ ಏನು ಕೇಳಿದ್ರೆ, ಚಳಿಗಾಲದ ಅಧಿವೇಶನ ಪ್ರಾರಂಭವಾದ ಮೊದಲ ವಾರದ ಕೊನೆಯ ದಿನ ನೀವು JPCಯ ವರದಿಯನ್ನು ಸಬ್ಮಿಟ್ ಮಾಡಿಬಿಡಬೇಕು, ಲೋಕಸಭೆಗೆ ನೀವು ಸಬ್ಮಿಟ್ ಮಾಡಬೇಕು ಅಂತ ಅವರಿಗೆ ಆರ್ಡರ್ ಮಾಡಲಾಗಿತ್ತು. ಆ ಪ್ರಕಾರವಾಗಿ ಬುಧವಾರ ಅಂದರೆ November 27 JPCಯ ಅಂತಿಮ ಸಭೆಯನ್ನು ಸೇರಲಾಗಿತ್ತು. ಜಗದಾಂಬಿಕಾ ಪಾಲ್ ಬಹಳ ಉತ್ಸಾಹದಿಂದ ಆ ಸಭೆಯನ್ನು ಕರೆದಿದ್ರು. JPCಯಲ್ಲಿರುವಂತಹ ಎಲ್ಲ ಸದಸ್ಯರಿಗೂ ಆಹ್ವಾನವನ್ನು ಕೊಡಲಾಗಿತ್ತು. ಅಲ್ಲಿ ಅಂತಿಮವಾದಂತಹ ನಿರ್ಣಯ ಕೈಗೊಳ್ಳೋದಕ್ಕೆ ತೀರ್ಮಾನ ಮಾಡಲಾಗಿತ್ತು. ಅಂದರೆ JPC ಇಲ್ಲಿಗೆ ಎಂಡ್ ಆಗ್ತಾ ಇದೆ, ನಾವು ಅಂತಿಮ ವರದಿಯನ್ನು ಸಬ್ಮಿಟ್ ಮಾಡ್ತೀವಿ ಅಂತ. ಆದರೆ ಅದಕ್ಕೆ ವಿಪಕ್ಷ ಸದಸ್ಯರು ತೀವ್ರವಾಗಿ ಅಪೋಸ್ ಮಾಡಿದ್ರು. ನೀವು ಸರಿಯಾಗಿ ಚರ್ಚೆ ಮಾಡಿಲ್ಲ, ಸುಖಾಸುಮ್ಮನೆ ಮ್ಯಾರಥಾನ್ ಮೀಟಿಂಗ್ಗಳನ್ನು ಮಾಡಿಬಿಟ್ಟು ಯಾವುದೇ ರೀತಿಯಲ್ಲೂ ಚರ್ಚೆ ಮಾಡದೆ ಅಂತಿಮವಾಗಿ ವರದಿ ಸಲ್ಲಿಕೆ ಮಾಡ್ತಾ ಇದ್ರಿ, ನೀವು ಏಕಪಕ್ಷೀಯ ನಿರ್ಧಾರಗಳನ್ನು ಕೈಗೊಂಡಿದ್ರಿ, ನಮಗೆ ವಕಫ್ನ ಕುರಿತಾಗಿ ಇನ್ನಷ್ಟು ವಿಷಯಗಳನ್ನು ಮಂಡಿಸಬೇಕಾಗಿದೆ, ನಮ್ಮ ಬಳಿಯಲ್ಲಿ ಸಾಕಷ್ಟು ವಿಷಯ ವಸ್ತುಗಳಿದ್ದಾವೆ, ವಕಫ್ನ ಕುರಿತಾಗಿ ಚರ್ಚೆ ಆಗಬೇಕು, ಹೀಗೆ ನಾನಾ ರೀತಿಯಲ್ಲಿ ವಿಪಕ್ಷ ಸದಸ್ಯರು ಅಡ್ಡಿಪಡಿಸಿದ್ರು. ಫೈನಲ್ ರಿಪೋರ್ಟ್ ಸಬ್ಮಿಟ್ ಮಾಡೋದು ಬೇಡ, ಅವಧಿಯನ್ನು ವಿಸ್ತರಿಸೋದಕ್ಕೆ ಬೇಡಿಕೆ ಇಟ್ಟರು. ಆರಂಭದಲ್ಲಿ BJPಯವರಿಗೆ ಅದಕ್ಕಷ್ಟು ಆಸಕ್ತಿ ಇರಲಿಲ್ಲ, ಇಲ್ಲ ಇಲ್ಲ ಇದನ್ನು ಕೊನೆ ಮಾಡಬೇಕು ಅಂತಲೇ ಅಂದುಕೊಂಡಿದ್ರು. ಆನಂತರ ಕೇಂದ್ರ ಸರ್ಕಾರ ಅದೇನು ಯೋಚನೆ ಮಾಡ್ತೋ ಏನೋ ಗೊತ್ತಿಲ್ಲ, ಕೆಲವೊಂದಷ್ಟು ರಾಜಕೀಯ ಕಾರಣಗಳು ಕೂಡ ಇದ್ದಾವೆ. ಅಂತಿಮವಾಗಿ ಜಗದಾಂಬಿಕಾ ಪಾಲ್ ಸ್ಪೀಕರ್ ಬಳಿಯಲ್ಲಿ ಕೇಳ್ತಾರೆ, ನಮಗೆ ಇನ್ನಷ್ಟು ಕಾಲಾವಕಾಶ ಬೇಕು, ಮುಂದಿನ ಬಜೆಟ್ ಅಧಿವೇಶನದವರೆಗೂ ಕೂಡ ಕಾಲಾವಕಾಶ ಕೊಡಿ ಅಂತ ಅವರು ಡಿಮ್ಯಾಂಡ್ ಇಡ್ತಾರೆ. ಅಂತಿಮವಾಗಿ ಅದಕ್ಕೆ ಕೇಂದ್ರ ಸರ್ಕಾರ ಒಪ್ಕೊಳ್ಳುತ್ತೆ, ಅಂದರೆ ಸ್ಪೀಕರ್ ಒಪ್ಕೊಳ್ತಾರೆ. ಹೀಗಾಗಿ ಮುಂಬರುವಂತಹ February 1 ಬಜೆಟ್ ಅಧಿವೇಶನ ಆರಂಭ ಆಗುತ್ತಲ್ಲ, ಅಲ್ಲಿಯವರೆಗೂ ಕೂಡ JPCಯನ್ನು ವಿಸ್ತರಣೆ ಮಾಡಲಾಗಿದೆ.
ಅಂದರೆ ಬಜೆಟ್ ಸೆಷನ್ನಲ್ಲಿ ಅಂತಿಮ ವರದಿ ಸಲ್ಲಿಕೆಯಾಗುವಂಥ ಸಾಧ್ಯತೆಗಳಿದೆ. ಮಿತ್ರರೆ, ನನಗನ್ಸುತ್ತೆ ಆಗಲೂ ಕೂಡ ವಿಪಕ್ಷಗಳೇನು ಒಪ್ಕೊಳ್ತವೆ ಅಂತಿಲ್ಲ, ಆಗಲೂ ಅವರು ವಿರೋಧ ಮಾಡ್ತಾರೆ. ಆದರೆ ಕೇಂದ್ರ ಸರ್ಕಾರ ಹಿಂದೆ ಹೆಜ್ಜೆ ಇಟ್ಟಿರೋದಕ್ಕೆ ಅನೇಕ ಕಾರಣಗಳನ್ನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಯಾಕೆ ಚಳಿಗಾಲದ ಅಧಿವೇಶನದಲ್ಲೇ ಜಾರಿ ಮಾಡಿಬಿಡಬಹುದಿತ್ತಲ್ಲ, ವಿಪಕ್ಷದ ಒತ್ತಡಕ್ಕೆ ಯಾಕೆ ಮಣಿತಾ ಇದ್ದಾರೆ ಎನ್ನುವಂಥ ಪ್ರಶ್ನೆಗೆ ಮುಖ್ಯವಾಗಿ ಮಿತ್ರರೆ, ಫೆಬ್ರವರಿಯಲ್ಲಿ ದೆಹಲಿ ವಿಧಾನಸಭಾ ಚುನಾವಣೆ ಬರ್ತಾ ಇದೆ. ಈ ಬಾರಿ ಬಿಜೆಪಿ ದೆಹಲಿಯನ್ನು ಗೆಲ್ಲಲೇಬೇಕು ಅಂತ ಪಣ ತೊಟ್ಟುಬಿಟ್ಟಿದೆ. ಅರವಿಂದ್ ಕೇಜ್ರಿವಾಲ್ ಕಳೆದ 10 ವರ್ಷದಿಂದ ನಿರಂತರವಾಗಿ ಗೆದ್ದು ಬರ್ತಾ ಇದ್ದಾರೆ. ಆರಂಭದಲ್ಲಿ 2013 ಚುನಾವಣೆ ಆಗುತ್ತೆ, ಅದರಲ್ಲಿ ಬಹುಮತ ಬರೋದಿಲ್ಲ. ಆನಂತರ 1 ವರ್ಷದ ಬಳಿಕ ನಡೆದಂತಹ ಚುನಾವಣೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಎಎಪಿ ಕ್ಲೀನ್ ಸ್ವೀಪ್ ಮಾಡಿಬಿಡುತ್ತೆ. 2020 ನಡೆದಂತಹ ಚುನಾವಣೆಯಲ್ಲೂ ಕೂಡ ಆಮ್ ಆದ್ಮಿ ಪಕ್ಷ ಭರ್ಜರಿಯಾದಂತಹ ವಿಜಯ ಸಾಧಿಸುತ್ತೆ. ಹೀಗಾಗಿ ಅರವಿಂದ್ ಕೇಜ್ರಿವಾಲ್ ದೆಹಲಿಯಲ್ಲಿ ತುಂಬಾ ಹೋಲ್ಡ್ ಇಟ್ಕೊಂಡಿದ್ದಾರೆ. ಈ ಬಾರಿ ಅರವಿಂದ್ ಕೇಜ್ರಿವಾಲ್ ಅವರ ಕೋಟೆಯನ್ನು ಭೇದಿಸಬೇಕು, ಇದು ಬಿಜೆಪಿಯವರ ಗುರಿ. ಇದೇ ಕಾರಣದಿಂದ ನರೇಂದ್ರ ಮೋದಿಯವರು ನವೆಂಬರ್ 23 ದೆಹಲಿಯಲ್ಲಿ ಮಾಡಿದಂತಹ ವಿಕ್ಟರಿ ಭಾಷಣದಲ್ಲೂ ಕೂಡ, ಮಹಾರಾಷ್ಟ್ರ ಗೆಲುವಿನ ನಂತರ ಭಾಷಣ ಮಾಡಿದ್ರಲ್ಲ, ಅದರಲ್ಲೂ ಕೂಡ ವಕಫ್ನ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ದೆಹಲಿಯಲ್ಲಿ ವಕಫ್ ವಿಚಾರ ಮುನ್ನೆಲೆಯಲ್ಲಿ ಇರಬೇಕು ಹೀಗಂತ ಕೇಂದ್ರ ಸರ್ಕಾರ ಬಯಸ್ತಾ ಇದೆ. ಯಾಕೆ ಕೇಳಿದ್ರೆ 2013 ಮನಮೋಹನ್ ಸಿಂಗ್ ಸರ್ಕಾರ ಇತ್ತಲ್ಲ, ಅವರ ಅಧಿಕಾರಾವಧಿ ಕೊನೆಗೊಳ್ಳುವಂತಹ ಕೆಲವೇ ದಿನಗಳ ಮುಂಚೆ ಅವರೊಂದು ತೀರ್ಮಾನವನ್ನು ಕೈಗೊಳ್ತಾರೆ. ವಕಫ್ನ ಕಾನೂನಿಗೆ ಒಂದಷ್ಟು ತಿದ್ದುಪಡಿಯನ್ನು ತಂದು ದೆಹಲಿಯಲ್ಲಿ ಅನೇಕ ಆಸ್ತಿಗಳನ್ನು ವಕಫ್ಗೆ ಬಿಟ್ಟು ಕೊಟ್ಬಿಡ್ತಾರೆ. 1-2 ರೂಪಾಯಿ ಆಸ್ತಿ ಅಲ್ಲ ಮಿತ್ರರೆ, 1,000 ಕೋಟಿ ಆಸ್ತಿಯನ್ನು ವಕಫ್ ಬೋರ್ಡ್ಗೆ ಹಸ್ತಾಂತರ ಮಾಡಿಬಿಟ್ಟಿದ್ದಾರೆ. ಅದು ಈಗಲೂ ಕೂಡ ವಿವಾದ ಇದೆ. ಬರೋಬ್ಬರಿ 200 ಆಸ್ತಿಗಳನ್ನು ವಕಫ್ ಬೋರ್ಡ್ಗೆ ಹಸ್ತಾಂತರ ಮಾಡಿದ್ದಾರೆ. ಹೀಗಾಗಿ ದೆಹಲಿಯಲ್ಲಿ ವಕಫ್ ವಿವಾದ ತಾರಕಕ್ಕೆ ಏರ್ಬಿಟ್ಟಿದೆ. ಅದರಲ್ಲೂ ಕೇಂದ್ರ ಸರ್ಕಾರ ಈ ಕಾಯ್ದೆಯನ್ನು ಮಂಡಿಸಿದ ಬಳಿಕ ವಕಫ್ ಬೋರ್ಡ್ ಅನೇಕ ಆಸ್ತಿಗಳನ್ನು ಕ್ಲೈಮ್ ಮಾಡ್ತಾ ಇದೆ. ಅಲ್ಲಿ ಹಿಂದೂಗಳ ಮಂದಿರ ಇರಬಹುದು, ಹಿಂದೂಗಳ ಸ್ಮಶಾನ ಇರಬಹುದು, ಇದೆಲ್ಲವುದನ್ನು ವಕಫ್ ಕ್ಲೈಮ್ ಮಾಡ್ತಾ ಇದೆ, ಇದು ನಮಗೆ ಸೇರಿದ್ದು ಅಂತ. ಹೀಗಾಗಿ ದೆಹಲಿಯಲ್ಲಿ ಈ ಬಾರಿಯ ಚುನಾವಣೆಯಲ್ಲಿ ವಕಫ್ ವಿವಾದ ಹಾಟ್ ಟಾಪಿಕ್ ಆಗಿರುತ್ತೆ. ಈಗೇನಾದರೂ ಇದು ಮಂಡನೆಯಾಗಿ ಅದು ನೆಗೆಟಿವ್ ಪ್ರಚಾರಕ್ಕೆ ಕಾರಣವಾಗಿಬಿಟ್ರೆ ಚುನಾವಣೆಯಲ್ಲಿ ನಮಗೆ ಹಿನ್ನಡೆ ಆಗಬಹುದು, ಇದೊಂದು ಕೇಂದ್ರ ಸರ್ಕಾರಕ್ಕೆ ಆತಂಕ. ಇದನ್ನು ಸ್ವಲ್ಪ ಡಿಲೇ ಮಾಡಿಬಿಟ್ಟು ಚುನಾವಣೆ ನಡೀತಿರುವಂತಹ ಸಂದರ್ಭದಲ್ಲೇ ಈ ವಕಫ್ ಬಿಲ್ಲನ್ನು ಪಾಸ್ ಮಾಡಿದ್ದೆ ಆದರೆ ಅದು ಲಾಭ ಆಗಬಹುದು ಅನ್ನುವಂಥ ಲೆಕ್ಕಾಚಾರವೂ ಕೂಡ ಕೇಂದ್ರ ಸರ್ಕಾರದ್ದಾಗಿದೆ. ಹೀಗಾಗಿ ಈ ಬಾರಿಯ ಚಳಿಗಾಲದ ಅಧಿವೇಶನದಲ್ಲಿ ಇದನ್ನು ಹೋಲ್ಡ್ ಮಾಡಲಾಗಿದೆ ಅಂತ ಕೆಲವರು ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. ಅದಕ್ಕಿಂತಲೂ ಹೆಚ್ಚಾಗಿ ಮಿತ್ರರೆ, ಸದ್ಯ ಕೇಂದ್ರ ಸರ್ಕಾರ ಏನು ಬಯಸ್ತಾ ಇದೆ, ವಕಫ್ ವಿಚಾರದಲ್ಲಿ ಯಾವುದೇ ರೀತಿಯ ದೊಡ್ಡ ವಿವಾದಗಳಾಗಬಾರದಪ್ಪ. ಈ ಹಿಂದೆ ಸಿಎಎ ಕಾನೂನು ತಂದಂತಹ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಪ್ರತಿಭಟನೆ ಮಾಡಿದ್ರು, ನಾನಾ ರೀತಿಯಲ್ಲಿ ಕೇಂದ್ರ ಸರ್ಕಾರ ಒತ್ತಡವನ್ನು ಎದುರಿಸಬೇಕಾಗಿ ಬಂತು, ಅಂತಾರಾಷ್ಟ್ರೀಯ ಮಟ್ಟದ ಒತ್ತಡಗಳು ಕೂಡ ಬಂದವು. ವಕಫ್ ವಿಚಾರದಲ್ಲಿ ಇದಾಗಬಾರದು ಅನ್ನುವಂಥದ್ದು ಕೇಂದ್ರ ಸರ್ಕಾರದ ಉದ್ದೇಶ. ಇದೇ ಕಾರಣದಿಂದ ವಿಪಕ್ಷ ಸದಸ್ಯರು ಏನು ಕೇಳ್ತಾ ಇದ್ದಾರೆ, ಇನ್ನಷ್ಟು ದಿನ ನಾವು ಚರ್ಚೆ ಮಾಡೋದಕ್ಕೆ ರೆಡಿ ಇದ್ದೀವಿ ಅಂತ. ಇರಲಿ ಬಿಡಿ, ಚರ್ಚೆ ಮಾಡಿ, ಇನ್ನಷ್ಟು ದಿನ ನಾವು ಕಾಲಾವಕಾಶ ಕೊಡ್ತೀವಿ ಅನ್ನುವಂಥ ಉದಾರವಾದಂತಹ ಮನಸ್ಸನ್ನು ಕೇಂದ್ರ ಸರ್ಕಾರ ತೋರಿಸ್ತಾ ಇದೆ. ಜೊತೆಗೆ ಇನ್ನೊಂದು ಕಾರಣ ಏನು ಕೇಳಿದ್ರೆ, ಜನವರಿ 20 ಅಮೆರಿಕದಲ್ಲಿ ಅಧಿಕಾರ ಹಸ್ತಾಂತರ ಆಗುತ್ತೆ, ಟ್ರಂಪ್ ಅಧಿಕಾರಕ್ಕೆ ಬರ್ತಾರೆ. ಆಗ ಭಾರತದ ವಿಚಾರದಲ್ಲಿ ಅಮೆರಿಕ ಹೆಚ್ಚಾಗಿ ಮೂಗು ತುರಿಸುವಂತಹದ್ದಿರಬಹುದು, ಭಾರತದಲ್ಲಿ ಮೈನಾರಿಟಿಗಳ ಮೇಲೆ ದಬ್ಬಾಳಿಕೆ ಆಗ್ತಾ ಇದೆ ಅಂತ ಅಮೆರಿಕದವರು ಒಂದು ಬಿಟ್ಟಿ ಸ್ಟೇಟ್ಮೆಂಟ್ ಕೊಡೋದಿರಬಹುದು, ಇದೆಲ್ಲದೂ ಕೂಡ ಬಂದಾಗುತ್ತೆ. ಅದಕ್ಕೋಸ್ಕರವಾಗಿ ಕೇಂದ್ರ ಸರ್ಕಾರ ಸ್ವಲ್ಪ ವಿಳಂಬ ಮಾಡಿದೆ ಅಂತ ಅನಿಸ್ತಾ ಇದೆ. ಅದನ್ನು ಹೊರತುಪಡಿಸಿದ್ರೆ ಒಂದು ದೊಡ್ಡದಾದಂತಹ ರೀಸನ್ ಏನಿಲ್ಲ. ಆದರೆ ಇದರಿಂದ ಕೆಲವರಿಗೆ ಲಾಭ ಆಗುತ್ತೆ, ಮುಖ್ಯವಾಗಿ ಜಮೀರ್ ಅಹಮದ್ ಖಾನ್ರಂತಹ ಮಂತ್ರಿಗಳಿಗೆ. ಈಗಾಗಲೇ ನಿಮಗೆ ಗೊತ್ತು, ಇಡೀ ದೇಶದಲ್ಲಿ ವಕಫ್ ಕಾನೂನು ಪಾಸಾಗುವ ಮುಂಚೆ ಕರ್ನಾಟಕದಲ್ಲಿ ಎಷ್ಟಾಗುತ್ತೋ ಅಷ್ಟು ಆಸ್ತಿಯನ್ನು ನುಂಗಿಬಿಡಬೇಕು ಅಂತ ಸ್ವತಃ ಸರ್ಕಾರ ಹೊರಟುಬಿಟ್ಟಿದೆ. ರಾಜ್ಯದಲ್ಲಿ ಎಷ್ಟರ ಮಟ್ಟಿಗೆ ವಕಫ್ ವಿವಾದಗಳು ತಾರಕ್ಕೆ ಕೇರಿತ್ತು ಅಂತ ನಿಮಗೆಲ್ಲ ಗೊತ್ತೇ ಇದೆ. ಜಮೀರ್ ಅಹಮದ್ ಸ್ವತಃ ಎಲ್ಲ ಜಿಲ್ಲೆಗಳಿಗೆ ಹೋಗಿ ಅಲ್ಲಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಮಾಡಿ ಮುಖ್ಯಮಂತ್ರಿಗಳು ಆರ್ಡರ್ ಮಾಡಿದರೆ ಇಂತಿಂಥ ಆಸ್ತಿಗಳನ್ನು ವಶಪಡಿಸಿಕೊಳ್ಳಿ ಅಂತ ಡಿಸಿಗೆ ಆರ್ಡರ್ ಮಾಡಿ ಬಂದಿದ್ದಾರೆ. ಹೀಗಾಗಿ ವಿಜಯಪುರದಲ್ಲಿ ಈ ವಿವಾದ ಆಯಿತು, ಮಂಡ್ಯದಲ್ಲಿ ವಿವಾದ ಆಯಿತು, ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ವಕಫ್ ವಿವಾದ ತಾರಕ್ಕೆ ಏರ್ಬಿಟ್ಟಿತ್ತು. ಈಗ ಕೇಂದ್ರ ಸರ್ಕಾರ ಇದನ್ನು ವಿಳಂಬ ಮಾಡಿದ ಕಾರಣದಿಂದಾಗಿ ಇವರೆಲ್ಲರಿಗೂ ಇನ್ನಷ್ಟು ಸಮಯ ಸಿಗುತ್ತೆ. ಹೀಗಾಗಿ ಕರ್ನಾಟಕದಲ್ಲೂ ಇನ್ನಷ್ಟು ಆಸ್ತಿಗಳು ವಕಫ್ನ ಪಾಲಾಗಬಹುದು. ಪಕ್ಕದ ಕೇರಳದಲ್ಲೂ ಕೂಡ ಇದು ದೊಡ್ಡ ವಿವಾದ ಆಗಿದೆ. ಕೇರಳದಲ್ಲೂ ನಿರಂತರವಾಗಿ ವಕಫ್ ವಿವಾದಗಳು ತಾರಕಕ್ಕೆ ಇರ್ತಾ ಇದೆ. ತಮಿಳುನಾಡಿನಲ್ಲೂ ಕೂಡ ಇದೆ, ದೆಹಲಿಯಲ್ಲಿದೆ. ಹೀಗೆ ಅನೇಕ ರಾಜ್ಯಗಳ ವಕಫ್ ಬೋರ್ಡ್ಗಳಿಗೆ ಇನ್ನಷ್ಟು ಆಸ್ತಿಯನ್ನು ಕಬಳಿಸೋದಕ್ಕೆ ಒಂದಷ್ಟು ಕಾಲಾವಕಾಶ ಸಿಕ್ಕದಂಗಾಗತ್ತೆ. ಇನ್ನು ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಯಲ್ಲಿ ವಕಫ್ ಬೋರ್ಡ್ನ ಕುರಿತಾಗಿ ಅಂತಿಮ ವರದಿ ಕೂಡ ಸಿದ್ಧಾಗಿತ್ತು. ವಿಪಕ್ಷ ಸದಸ್ಯರು ಸಾಥ್ ಕೊಟ್ಟಿದ್ರೆ ನವೆಂಬರ್ 29 ಇವತ್ತೇ ಆ ವರದಿ ಸಬ್ಮಿಟ್ ಆಗಬೇಕಾಗಿತ್ತು. ಆದರೆ ವಿಪಕ್ಷ ಸದಸ್ಯರ ಅಸಹಕಾರದ ಕಾರಣದಿಂದಾಗಿ ಹೋಲ್ಡ್ ಮಾಡಲಾಗಿದೆ. ಹಾಗಾದ್ರೆ ವಿಪಕ್ಷ ಸದಸ್ಯರು ಏನೇನು ಡಿಮ್ಯಾಂಡ್ ಇಡ್ತಾ ಇದ್ದಾರೆ ಇದನ್ನು ನೋಡೋದಾದ್ರೆ, ಮುಖ್ಯವಾಗಿ ವಕಫ್ನಲ್ಲಿರುವಂತಹ ಟ್ರಿಬ್ಯುನಲ್ ವ್ಯವಸ್ಥೆ ಏನಿದೆ ಅದು ಹಾಗೆ ಮುಂದುವರಿಬೇಕು. ಹೊಸ ಕಾನೂನಿನ ಪ್ರಕಾರ ಜಿಲ್ಲಾಧಿಕಾರಿಗಳಿಗೆ ಪೂರ್ಣ ಅಧಿಕಾರವನ್ನು ಕೊಡಲಾಗುತ್ತೆ. ವಕಫ್ನ ಯಾವುದೇ ವಿವಾದ ಇದ್ರೂ ಕೂಡ ರೆವಿನ್ಯೂ ಕೋರ್ಟ್ನಲ್ಲೇ ಇತ್ಯರ್ಥ ಆಗಬೇಕು ಅಂತ ಹೊಸ ಕಾನೂನನ್ನು ತರಲಾಗ್ತಾ ಇದೆ. ಈ ಹಿಂದೆ ಏನಿತ್ತು, ವಕಫ್ನ ಟ್ರಿಬ್ಯುನಲ್ ಇರ್ತಾ ಇತ್ತು, ವಕಫ್ನ ಅಧಿಕಾರಿಗಳು ಇರ್ತಾ ಇದ್ರು, ಅವರೇ ಅದನ್ನು ಬಗೆಹರಿಸಿಕೊಳ್ತಾ ಇದ್ರು. ಆ ವಿವಾದ ಆ ಟ್ರಿಬ್ಯುನಲ್ನ ಮುಂದೆ ವಿಚಾರಣೆಗೊಳಪಡ್ತಾ ಇತ್ತು, ಅವರಿಗೆ ಮನಸ್ಸಿಗೆ ಬಂದಂತಹ ತೀರ್ಪನ್ನು ಕೊಡ್ತಾ ಇದ್ರು, ಅದನ್ನು ಕೋರ್ಟ್ನಲ್ಲಿ ಕೂಡ ಪ್ರಶ್ನೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಆದರೆ ಈಗ ಅದು ಸರ್ಕಾರದ ವ್ಯವಸ್ಥೆ ಅಡಿಗಡೆಗೆ ಬರಬೇಕು ಅಂತೇಳಿ ಟ್ರಿಬ್ಯುನಲ್ ಅನ್ನು ರದ್ದು ಮಾಡೋದಕ್ಕೆ ಕೇಂದ್ರ
ಸರ್ಕಾರ ಹೊರಟಿದೆ. ಆದರೆ ಜೆಪಿಸಿಯಲ್ಲಿರುವಂತಹ ವಿಪಕ್ಷದ ಸದಸ್ಯರು ಆ ಟ್ರಿಬ್ಯುನಲ್ ಹಾಗೆ ಮುಂದುವರಿಬೇಕು ಅಂತ ಬೇಡಿಕೆ ಇಟ್ಟಿದ್ದಾರೆ. ಎರಡನೇದಾಗಿ ಮುಸ್ಲಿಂ ಮಹಿಳೆಯರಿಗೂ ಕೂಡ ವಕಫ್ ಬೋರ್ಡ್ನಲ್ಲಿ ಅವಕಾಶ ಸಿಗಬೇಕು ಅಂತ ಕೇಂದ್ರ ಸರ್ಕಾರ ತಿದ್ದುಪಡಿಯನ್ನು ತಂದಿದೆ. ಇದಕ್ಕೆ ಜೆಪಿಸಿಯಲ್ಲಿ ಬಹಳ ವಿರೋಧ ವ್ಯಕ್ತವಾಗ್ತಾ ಇದೆ. ಅದು ಯಾಕೆ ಬೇಕು? ವಕಫ್ ಬೋರ್ಡ್ ಒಂದು ಖಾಸಗಿ ಆಸ್ತಿ, ಅಲ್ಲಿ ಮಹಿಳೆಯರು ಇರಬೇಕಾ ಬೇಡುವ ಅಂತ ಮುಸ್ಲಿಂ ಧಾರ್ಮಿಕ ಮುಖಂಡರು ನಿರ್ಧಾರ ಮಾಡ್ತಾರೆ, ಸರ್ಕಾರ ಯಾಕೆ ನಿರ್ಧಾರ ಮಾಡಬೇಕು ಅಂತೇಳಿ ವಿಪಕ್ಷ ಸದಸ್ಯರು ಹಂಗಾಮ ಸೃಷ್ಟಿ ಮಾಡಿದರು. ಹಾಗೆ ನಾನ್ ಮುಸ್ಲಿಮರಿಗೆ ಅವಕಾಶ ಇರಬಾರದು ಅಂತ ಜೆಪಿಸಿಯಲ್ಲಿ ಒತ್ತಾಯ ಕೇಳಬಂದಿದೆ. ಈಗ ಕೇಂದ್ರ ಸರ್ಕಾರದ ಹೊಸ ಕಾನೂನಿನ ಪ್ರಕಾರ ಸ್ಥಳೀಯ ಎಂಪಿಯು ಕೂಡ ವಕಫ್ ಬೋರ್ಡ್ನಲ್ಲಿ ಇರ್ತಾರೆ. ಅದಕ್ಕೆ ಅವಕಾಶ ಇರಬಾರ್ದು, ಯಾಕಂದ್ರೆ ಇಡೀ ದೇಶದಲ್ಲಿ ಎಲ್ಲ ಎಂಪಿಗಳು ಮುಸ್ಲಿಮರಲ್ಲ, ಮುಸ್ಲಿಮರು ಮಾತ್ರ ವಕಫ್ ಬೋರ್ಡ್ನಲ್ಲಿರಬೇಕು, ಸ್ಥಳೀಯ ಎಂಪಿಗೆ ಅವಕಾಶ ಇರಬಾರ್ದು ಅಂತ ವಿಪಕ್ಷ ಸದಸ್ಯರು ಬೇಡಿಕೆ ಇಟ್ಟಿದ್ರು. ಇನ್ನು ಕೇಂದ್ರ ಸರ್ಕಾರ ಹೊಸದಾಗಿ ತಂದಂತಹ ಕಾನೂನಿನಲ್ಲಿ ಮುಸ್ಲಿಮರು ಮಾತ್ರ ವಕಫ್ ಬೋರ್ಡ್ಗೆ ಆಸ್ತಿ ಕೊಡಬಹುದು ಅನ್ನುವಂಥ ನಿಯಮ ಇದೆ. ಒಬ್ಬ ವ್ಯಕ್ತಿ 5 ವರ್ಷಗಳ ಕಾಲ ಮುಸ್ಲಿಂ ಧರ್ಮವನ್ನು ಅನುಸರಿಸಿದ್ರೆ ಮಾತ್ರ ಆತ ವಕಫ್ ಬೋರ್ಡ್ಗೆ ಆಸ್ತಿಯನ್ನು ಕೊಡಬಹುದು. ಯಾರು ಬೇಕಾದರೂ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೊಸ ಕಾನೂನನ್ನು ತರಲಾಗಿದೆ. ಆದರೆ ಈ ಹಿಂದೆ ಆ ನಿಯಮ ಇರಲಿಲ್ಲ. ಈ ದೇಶದಲ್ಲಿ ಯಾರು ಬೇಕಾದರೂ ವಕಫ್ ಬೋರ್ಡ್ಗೆ ದಾನ ಕೊಡಬಹುದಾಗಿತ್ತು. ಇದನ್ನ ಕೂಡ ಜೆಪಿಸಿಯಲ್ಲಿ ವಿರೋಧ ವ್ಯಕ್ತಪಡಿಸಿದ್ದಾರೆ ವಿಪಕ್ಷದ ಸದಸ್ಯರು. ಹಾಗೆ ಅತಿ ಮುಖ್ಯವಾಗಿ ವಿರೋಧ ವ್ಯಕ್ತವಾಗಿರುವ ಅಂಶ ಏನು ಕೇಳಿದ್ರೆ, ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂತಹ ಅವಧಿಯಲ್ಲಿ ವಕಫ್ ಬೋರ್ಡ್ಗೆ ಸರ್ವಾಧಿಕಾರ ಕೊಡಲಾಗಿತ್ತು. ಈ ದೇಶದಲ್ಲಿ ಯಾವ ಆಸ್ತಿಯನ್ನು ಬೇಕಾದರೂ ವಕಫ್ ಬೋರ್ಡ್ ಕ್ಲೈಮ್ ಮಾಡಬಹುದಾಗಿತ್ತು. ಇದಕ್ಕೆ ಕೇಂದ್ರ ಸರ್ಕಾರ ಕತ್ತರಿ ಹಾಕಿದೆ. ನೀವು ಕಂಡ ಆಸ್ತಿಗೆಲ್ಲ ಬೇಲಿ ಹಾಕೋದಕ್ಕೆ ಸಾಧ್ಯ ಇಲ್ಲ. ನೀವು ಯಾವುದಾದ್ರೂ ಆಸ್ತಿಯನ್ನು ಕ್ಲೈಮ್ ಮಾಡಬೇಕು, ಅದು ನಿಮಗೆ ಸೇರಿದ್ದು ಅಂತಂದ್ರೆ ನೀವು ಕೋರ್ಟಿಗೆ ಹೋಗಬೇಕು. ಅದೆಲ್ಲ ಏನು ಕಾನೂನು ಪ್ರಕ್ರಿಯೆ ಇದೆಯೋ ಅದೇ ಪ್ರಕಾರ ಆಗಬೇಕು. ನೀವು ಕಂಡ ಆಸ್ತಿಗೆ ಬೇಲಿ ಹಾಕೊಂಡು ಇದು ನಮ್ಮದು ಅಂತ ಹೇಳಿ ನುಂಗಿ ಕೂರೋದಕ್ಕೆ ಸಾಧ್ಯ ಇಲ್ಲ ಅಂತ ತಿದ್ದುಪಡಿ ತರಲಾಗಿದೆ. ಆದರೆ ಜೆಪಿಸಿಯಲ್ಲಿರುವಂತಹ ವಿಪಕ್ಷದ ಸದಸ್ಯರು ಏನು ಡಿಮ್ಯಾಂಡ್ ಇಡ್ತಾ ಇದ್ದಾರೆ, ಇಲ್ಲ ಇಲ್ಲ ಹಿಂದೆ ಇದ್ದಂತಹ ಕಾನೂನೇ ಇರಲಿ, ನೀವು ಇದರಲ್ಲೆಲ್ಲ ಬದಲಾವಣೆ ತರೋದು ಬೇಡ ಅಂತ ಅವ್ರು ಹೇಳ್ತಾ ಇದ್ದಾರೆ. ಓವರಾಲ್ ಆಗಿ ನೋಡೋದಾದರೆ ಈ ಹಿಂದೆ ಏನು ಕಾನೂನಿತ್ತೋ ಅದೇ ಮುಂದುವರಿಲಿ, ನೀವು ತಿದ್ದುಪಡಿ ತಂದಿದ್ದೆಲ್ಲವುದನ್ನು ವಾಪಸ್ ಪಡೀರಿ ಅಂತ ವಿಪಕ್ಷದ ಸದಸ್ಯರು ಡಿಮ್ಯಾಂಡ್ ಇಡ್ತಾ ಇದ್ದಾರೆ. ಹೀಗಾಗಿ ಜಗದಾಂಬಿಕಾ ಪಾಲ್ ಅವರಿಗೆ ಇದರ ಬಗ್ಗೆ ಹೆಚ್ಚು ಚರ್ಚೆ ಮಾಡೋದಕ್ಕೆ ಇಷ್ಟ ಇರಲಿಲ್ಲ, ಯಾಕಂದ್ರೆ ಅವರನ್ನೆಲ್ಲ ಒಪ್ಪಿಸೋದಕ್ಕೆ ಸಾಧ್ಯ ಇಲ್ಲ, ಅವರಿಂದ ಏನು ಔಟ್ಕಮ್ಮು ಬರೋದಿಲ್ಲ, ಅವರು ಸುಖ ಸುಮ್ಮನೆ ವಿರೋಧ ಮಾಡ್ತಾರೆ, ಇನ್ನಷ್ಟು ವಿಳಂಬ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಾವು ಅಂತಿಮ ರಿಪೋರ್ಟ್ ಕೊಡ್ತೀವಿ ಅಂತ ಜಗದಾಂಬಿಕಾ ಪಾಲ್ ನಿರ್ಧಾರ ಮಾಡಿದರು. ಆದರೆ ತೀವ್ರ ಒತ್ತಡ ಬಂದ ಕಾರಣದಿಂದಾಗಿ ಸ್ವಲ್ಪ ಮುಂದೂಡಲಾಗಿದೆ. ಸದ್ಯದ ಮಾಹಿತಿಯ ಪ್ರಕಾರ ಫೆಬ್ರವರಿಯಲ್ಲಿ ಇದು ಫೈನಲ್ ಆಗುತ್ತೆ. ಫೆಬ್ರವರಿಯಲ್ಲಿ ಬಜೆಟ್ ಅಧಿವೇಶನದ ಚರ್ಚೆ ಆಗುತ್ತಲ್ಲ, ಅದಾದ ಬಳಿಕ ವಕಫ್ ಬಿಲ್ ಮಂಡನೆ ಆಗುತ್ತೆ. ಅದೇ ಸೆಷನ್ನಲ್ಲೇ ವಕಫ್ ಬಿಲ್ಲನ್ನು ಪಾಸ್ ಮಾಡೋದಕ್ಕೆ ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ಮೇಲ್ನೋಟಕ್ಕೆ ನೋಡಿದ್ರೆ ವಕಫ್ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಸಣ್ಣದಾಗಿ ಒಂದು ಹೆಜ್ಜೆ ಹಿಂದಿಟ್ಟಿದೆ ಅಂತ ಅನಿಸ್ತಾ ಇದೆ. ಮಿತ್ರರೇ, ಕೇಂದ್ರ ಸರ್ಕಾರದ ನಿರ್ಧಾರದ ಬಗ್ಗೆ ನಿಮಗೇನಿಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ ಸಂಸ್ಕಾರ ಸೌರಭ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.